ನೋಡಿ ನಾನು 1 2 3 4 5 6 7 8 ಪ್ಯಾಕೇಜಸ್ನ ತರಿಸಿ ನಿಮಗೆ ನೋಡಿ ಫುಲ್ ವಿಡಿಯೋ ನಿಮಗೆ ಬೇಕಾದರೆ. ಎಲ್ಲರಿಗೂ ನಮಸ್ತೆ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ಆನ್ಲೈನ್ ಶಾಪಿಂಗ್ ಮಾಡಿದ್ದೀನಿ ಕೆಲವೊಂದಷ್ಟು ಬಟ್ಟೆನ. ನಿಮಗೂ ಟಿಪ್ಸ್ ಕೊಡ್ತೀನಿ, ಯಾವಾಗೆಲ್ಲ ಆನ್ಲೈನ್ ಶಾಪಿಂಗ್ ಮಾಡಬೇಕು, ಯಾವಾಗ ಜಾಸ್ತಿ ಡಿಸ್ಕೌಂಟ್ ಸಿಗುತ್ತೆ ಅನ್ನೋದೆಲ್ಲ ನಿಮಗೆ ಹೇಳ್ಕೊಡ್ತೀನಿ. ಮತ್ತು ನೋಡಿ, ನನ್ನ ಬಟ್ಟೆ ಇಷ್ಟ ಆದರೆ ನಾನು ಲಿಂಕ್ ಕೂಡ ಹಾಕಿರ್ತೀನಿ, ನೀವು ತೊಗೋಬೋದು. ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಮೊದಲು ಫ್ಲಿಪ್ಕಾರ್ಟಿಂದ ಒಂದು ಟಾಪ್ ತರಿಸ್ತೀನಿ, ನೋಡ್ಬೋದು. ಫ್ಲಿಪ್ಕಾರ್ಟಿಂದ ತೋರಿಸ್ತೀನಿ, ಅದನ್ನ ಚೆನ್ನಾಗಿದೆ, ಇದನ್ನು ವೇರ್ ಮಾಡ್ಬೋದು ಅಂತ. ನಿಮ್ಗೆ ಇಷ್ಟ ಆದರೆ ನೀವು ತಗೊಳ್ಳಿ. ನನಗೆ ಇದು ಸ್ಲೀವ್ ಪ್ಯಾಟರ್ನ್ ಇಷ್ಟ ಆಯಿತು, ಅದಕ್ಕೆ ತರಿಸಿದ್ದೀನಿ. ನೋಡಿ, ಈ ಥರ ಇದೆ. ಸ್ಲೀವ್ ನೋಡ್ಬೋದು, ನಿಮಗೆ ನೆಟ್ಟೆಡ್ ಟೈಪಲ್ಲಿ ಈ ರೀತಿ ಬರುತ್ತೆ, ಬಫ್ ಥರ. ಇದನ್ನ ವೇರ್ ಮಾಡ್ಕೊಡೋ ಒಂದ್ಸರಿ ತೋರಿಸ್ತೀನಿ ನಿಮಗೆ. ಬ್ಯಾಕ್ ಈ ಥರ ಇದೆ, ಕಾಲರ್ ನೋಡ್ಬೋದು, ಈ ಥರ ಇದೆ ನಿಮಗೆ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಇದು ಮಿಂತ್ರಾದು. ಮಿಂತ್ರಾದಲ್ಲಿ ಎಲ್ಲ ಐಟಮ್ಸು ಚೆನ್ನಾಗಿರುತ್ತೆ, ಒಂಥರ ಬ್ರ್ಯಾಂಡೆಡ್ ಥರ ಐಟಮ್ಸ್ ಇರುತ್ತೆ. ನೋಡ್ಬೋದು, ಇದೊಂದು ಟೀ ಶರ್ಟ್, ಶಾರ್ಟ್ ಟೀ ಶರ್ಟ್ ನನ್ನ ತಂಗಿಗೆ ಅಂತ ತರಿಸಿರೋದು. ನೋಡಿ, ಈಗ ಇದು ತುಂಬ ಟ್ರೆಂಡಲ್ಲಿದೆ ಅಂತೆ. ಈ ರೀತಿಯಾಗಿದೆ, ಮುಂದೆ ಡಿಸೈನ್ ನೋಡ್ಬೋದು, ಈ ರೀತಿಯಾಗಿದೆ. ಕ್ಲಾತ್ ಕೂಡ ಚೆನ್ನಾಗಿದೆ, ಟೀ ಶರ್ಟ್ ಕ್ಲಾತ್ ಹೇಗಿರುತ್ತೋ ಅದೇ ರೀತಿ ಸಾಫ್ಟಾಗಿ ಚೆನ್ನಾಗಿದೆ ಮೆಟೀರಿಯಲ್ ವೈಸ್. ಇದ್ರ ಪ್ರೈಸು ಎಲ್ಲ ನಿಮಗೆ ನಾನು ಫೋಟೋ ಮೆನ್ಷನ್ ಮಾಡಿರ್ತೀನಿ ಸೈಡಲ್ಲಿ ಎಷ್ಟು ಅಂತ. ಆ್ಯಂಡ್ ಇದು ನಾನೆಲ್ಲ ಓಪನ್ ಮಾಡಿ ಇಟ್ಕೊಂಡಿದ್ದೀನಿ, ನಿಮಗೆ ತೋರಿಸೋಣ ಒಂದೇ ಸಲ, ಎಲ್ಲ ಬರೋಲ್ಲ, ಬೇರೆ ಬೇರೆ ಟೈಮಲ್ಲಿ ಬರುತ್ತೆ ಅಂತ. ಇದು ನೋಡ್ಬೋದು, ನಿಮಗೆ ಫ್ಲಿಪ್ಕಾರ್ಟಲ್ಲಿ ಸಿಕ್ಕಿದೆ ನನಗೆ. ಇದು ತುಂಬ ಡಿಸ್ಕೌಂಟಲ್ಲಿ ಸಿಕ್ತು, ನಂಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಈ ಡ್ರೆಸ್ಸಲ್ಲಿ. ಚೆನ್ನಾಗಿದೆ, ಡೈಲಿ ವೇರ್ಗೆ ಯೂಸ್ ಮಾಡ್ಬೋದು, ಆಫೀಸ್ ಕಾಲೇಜ್ಗೆಲ್ಲ ಯೂಸ್ ಮಾಡ್ಬೋದು. ಇದು ಬಂದ್ಬಿಟ್ಟು ಒಂದು ಕುರ್ತಾ ಸೆಟ್ಟು. ನೀವು ನಂಬಲ್ಲ, ಇದು ಜಸ್ಟ್ 220ಗೇನೋ ಸಿಕ್ತು ಅಷ್ಟೇ. ಅದು ಸೇಲಲ್ಲಿ ಇದ್ದಾಗ ಮಾತ್ರ, ಆಮೇಲೆ ಬೇರೆ ಟೈಮಲ್ಲೆಲ್ಲ ಇರುತ್ತದಲ್ಲೋ ನನಗೆ ಗೊತ್ತಿಲ್ಲ. ನೋಡ್ಬೋದು, ಟಾಪು ಈ ರೀತಿ ಇದೆ. ಇದರಲ್ಲಿ ಕಲರ್ ಆಪ್ಷನ್ ತುಂಬ ಇದೆ, ಬ್ಲೂ ಇದೆ, ಗ್ರೀನ್ ಇದೆ. ನೋಡಿ, ಈ ಥರ ಇದೆ. ಇದೊಂದು ಲಾಂಗ್ ಟಾಪ್, ಈ ರೀತಿ ಕಾಣಿಸುತ್ತೆ. ಸ್ಲೀವ್ 3/4 ಸ್ಲೀವ್ ಇದೆ, ಜಸ್ಟ್ ಮಾಮೂಲಿ ಯು ಶೇಪ್ ನೆಕ್ ಇದೆ. ತುಂಬ ಡೀಪ್ ಕೂಡ ಇಲ್ಲ, ಚೆನ್ನಾಗಿದೆ. ಕ್ಲಾತ್ ಬಂದ್ಬಿಟ್ಟು ಇದು ಲೈಕ್ ಪಾಲಿಸ್ಟರ್ ಕ್ಲಾತ್ ಅಂತಾರಲ್ಲ, ಆ ರೀತಿ ಇದೆ. ಡೈಲಿ ಯೂಸ್ಗೆ ಯೂಸ್ ಮಾಡ್ಬೋದು. ಕಲರು ಆ ಥರ ಏನಿಲ್ಲ, ಮಿಷಿನ್ ವಾಶ್ ಕೂಡ ಮಾಡ್ಬೋದು. ಇದು ಪ್ಯಾಂಟು, ಸಿಗ್ರೆಟ್ ಪ್ಯಾಂಟ್ ಬಂದಿದೆ. ನೋಡಿ, ಇವಾಗ ಒಂದು ಲೆಗಿನ್ಸ್ ಕೂಡ ಬರಲ್ಲ 200 ರುಪೀಸ್ಗೆ. ಅದರಲ್ಲಿ ಸೆಟ್ ಕೊಟ್ಟಿದ್ದಾರೆ ಅಂದರೆ ಕ್ವಾಲಿಟಿ ಚೆನ್ನಾಗಿರಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ನಾನು ಅಂದ್ಕೊಂಡಿರೋದ್ಕಿಂತ ತುಂಬ ಚೆನ್ನಾಗಿ ಬಂದಿದೆ ಕ್ವಾಲಿಟಿ. ನೋಡ್ಬೋದು, ಈ ಥರ ಸಿಗ್ರೆಟ್ ಪ್ಯಾಂಟ್ ಇದೆ, ಚೆನ್ನಾಗಿದೆ. ಪೆನ್ಸಿಲ್ ಫಿಟ್ಟು ಚೆನ್ನಾಗಿ ಕುತ್ಕೊಂಡಿದೆ. ಇಲ್ಲಿ ನೋಡ್ಬೋದು, ಇಲ್ಲಿ ಟ್ಯಾಗ್ ಕೂಡ ಬಂದಿದೆ, ಎಲಾಸ್ಟಿಕ್ ಥರ ಅಲ್ಲ. ಮತ್ತು ಸೈಡಲ್ಲಿ ಸ್ಲಿಟ್ ಕೂಡ ಬಂದಿದೆ ಪ್ಯಾಂಟ್ ಈ ಥರ. ನೋಡಿ, ಈ ಥರ ಸ್ವಲ್ಪ ಡಿಸೈನ್ ಆಗಿರಲಿ ಅಂತ ಈ ಥರ ಸ್ಲಿಟ್ ಕೊಟ್ಟಿದ್ದಾರೆ. ನೆಕ್ಸ್ಟು ಇದು ಅಷ್ಟೇ, ಇದು ಬಂದ್ಬಿಟ್ಟು ಮಿಂತ್ರಾದೇನೆ. ಓಪನ್ ಮಾಡೀನಿ ಆಲ್ರೆಡಿ ಎಲ್ಲ ನಾನು, ಒಂದ್ಸಲಿ ಕ್ವಾಲಿಟಿ ಚೆಕ್ ಮಾಡೋಕ್ಕೆ ಅಂತ. ಇನ್ನೂ ಸ್ವಲ್ಪ ಐಟಮ್ಸ್ ತರಿಸಿದೆ, ನಾನೆಲ್ಲ ರಿಟರ್ನ್ ಮಾಡಿದ್ದೀನಿ, ಇಷ್ಟ ಆಗಿಲ್ಲ ಅಷ್ಟೊಂದು ಅಂತ. ನೋಡಿ, ಇದು ಪ್ಯಾರೆಟ್ ಗ್ರೀನ್ ಕಲರ್ ಟೀ ಶರ್ಟ್ ಅಂತ ಬಂದ್ಬಿಟ್ಟು ಬ್ಯೂಟಿಫುಲ್ ಆಗಿದೆ ಕಲರ್. ಇದು ಬ್ಲೂ ಜೀನ್ಸ್, ಬ್ಲ್ಯಾಕ್ ಜೀನ್ಸ್ ಯಾವುದಕ್ಕಾದ್ರೂ ವೇರ್ ಮಾಡ್ಕೋಬಹುದು. ಇದನ್ನ ಸ್ಲೀವ್ಸ್ ಈ ಥರ ಇದೆ. ಇಲ್ಲಿ ಒಂದು ಡಿಸೈನ್ ಕೂಡ ಬಂದಿದೆ, ಈ ಥರ ಓವೆಲ್ ಶೇಪಲ್ಲಿ. ಮುಂದೆ ಪ್ಲೇನ್ ಇರಬಾರ್ದು ಅಂತ
ಈ ರೀತಿ ಕಾಣಿಸುತ್ತೆ. ಇದು ನನಗೋಸ್ಕರ ನಾನು ತೊಗೊಂಡಿರೋದು. ಇದು ಸೈಜ್ ಬಂದ್ಬಿಟ್ಟು XL ಸೈಜ್ ನಾನು ಆಪ್ಟ್ ಮಾಡಿದ್ದೀನಿ. ಒಂದು ಸೈಜ್ ಬಿಗ್ಗರೇ ತೊಗೊಳ್ಳಿ. ನಾನು ಹೇಳೋದು ಲೈಕ್ ಜೀನ್ಸ್ ಟಾಪ್ಸ್ ಅದೆಲ್ಲ ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದಕ್ಕೆ ಒಂದು ಜೀನ್ಸ್ ಕೂಡ ತೊಗೊಂಡು ಪೇರ್ ಮಾಡಿ ತೋರಿಸ್ತೀನಿ ನಿಮಗೆ. ಇದು ಜಸ್ಟ್ ಅರೌಂಡ್ 230 ರುಪೀಸ್ ಏನೋ ಆಯ್ತಿದೆ. ನೆಕ್ಸ್ಟ್ ಇಲ್ಲಿ ಕೂಡ ಒಂದು ಶಾಪ್ಸಿಂಗ್ ತರಿಸಿರೋದು ನಾನು ಇದನ್ನು. ಇದು ಕೂಡ ಅಷ್ಟೇ, ನಾನು ಗಣೇಶ ಹಬ್ಬಕ್ಕೆ ಸೇಲ್ ನಡೀತಿತ್ತಲ್ವಾ, ಅದು ಅವಾಗ ನಾನು ಎಲ್ಲ ಸೆಲೆಕ್ಟ್ ಮಾಡಿ ತರಿಸಿದ್ದೀನಿ. ಇದು ಒಂದು ಬ್ಯೂಟಿಫುಲ್ ಕುರ್ತಾ ಸೆಟ್ಟು. ಇಲ್ಲೊಂದು ಕಾರ್ಡ್ ಬೇರೆ ಇಟ್ಟಿದ್ದಾರೆ. ಕ್ಯಾಶ್ ಬ್ಯಾಕ್ ಇರುತ್ತಂತೆ ಇವರು ಬಟ್ಟೆನ ರಿವ್ಯೂ ಮಾಡಿದ್ರೆ, ಅಂದರೆ ರೇಟಿಂಗ್ಸ್ ಕೊಟ್ಟರೆ. ಇದ್ರ ಕಲರ್ ನೋಡ್ಬೋದು, ತುಂಬ ಚೆನ್ನಾಗಿದೆ ಒಂಥರ. ನೋಡಿ ಈ ರೀತಿ ಒಂದು ಕುರ್ತಾ ಸೆಟ್. ಇದು ಲಾಂಗ್ ಆಗಿದೆ, ಲೈಕ್ ಫುಲ್ಲು ನನ್ನಷ್ಟು ಹೈಟ್ ಇರೋಗೆ ಇದು ಕರೆಕ್ಟಾಗಿ ಸೂಟ್ ಆಗುತ್ತೆ. ನೋಡಿ ಇದು ಡೀಟೇಲಿಂಗ್ ನೋಡಿ, ತುಂಬ ವರ್ಕ್ ಎಲ್ಲ ಚೆನ್ನಾಗಿ ಬಂದಿದೆ. ಇದು ಅಷ್ಟೇ, ಸ್ಲೀವ್ಸ್ ನೋಡ್ಬೋದು, 3/4 ಸ್ಲೀವ್ ಬಂದಿದೆ. ಇಲ್ಲೂ ಕೂಡ ಡಿಸೈನ್ನ ಕೊಟ್ಟಿದ್ದಾರೆ ಸ್ವಲ್ಪ. ಸೈಡ್ ಓಪನ್ ಟಾಪ್. ಇದು ಕ್ವಾಲಿಟಿ ವೈಸ್ ಚೆನ್ನಾಗಿದೆ, ಸಿಲ್ಕಿ ಮೆಟೀರಿಯಲ್ ಥರ. ಅಕಾರ್ಡಿಂಗ್ ಟು ಪ್ರೈಸ್ ತುಂಬ ಚೆನ್ನಾಗಿದೆ. ಅರೌಂಡ್ ಇದು ಒಂದು 350 ಆಯಿತು ಅಷ್ಟೇ. 350 ವರ್ತ್ ಅನಿಸ್ತು ನನಗೆ. ಇವಾಗ ಸ್ಟಿಚಿಂಗ್ ಚಾರ್ಜಸ್ ಅದಕ್ಕಿಂತ ಜಾಸ್ತಿ ಇರುತ್ತೆ. ಇದು ಕೂಡ ಮಿಷಿನ್ ವಾಶ್ ಮಾಡ್ಬೋದು ನೀವು. ಈ ವರ್ಕ್ ನೋಡ್ಬೋದು ಡೀಟೇಲಿಂಗ್ ಹೆಂಗಿದೆ ಅಂತ ನಿಮಗೆ ಹತ್ರದಲ್ಲಿ ತೋರಿಸ್ತೀನಿ. ಆ್ಯಂಡ್ ಸ್ಲೀವ್ಸ್ಗೂ ಕೂಡ ಈ ಥರ ಡೀಟೇಲಿಂಗ್ ಕೊಟ್ಟಿದ್ದಾರೆ, ನೋಡ್ಬೋದು. ಇದು ಬಂದ್ಬಿಟ್ಟು ಅದು ಪ್ಯಾಂಟು. ಇದು ಅಷ್ಟೇ, ನಿಮಗೆ ಸಿಗರೆಟ್ ಪ್ಯಾಂಟ್ ಬರುತ್ತೆ. ಚೆನ್ನಾಗಿದೆ, ಸ್ಟಿಚಿಂಗ್ ಎಲ್ಲ ಚೆನ್ನಾಗಿದೆ. ಇದಕ್ಕೆ ಒಂದು ಪಾಕೆಟ್ ಕೂಡ ಬಂದಿದೆ. ಇದರಲ್ಲಿ ಪಾಕೆಟ್ ಓಕೆ, ಮೆಟೀರಿಯಲ್ ವೈಸ್ ಓಕೆ. ಇದಕ್ಕೆ ಎಲಾಸ್ಟಿಕ್ ಬಂದಿದೆ. ಆ್ಯಂಡ್ ಇಲ್ಲಿ ಪ್ಯಾಂಟ್ಗೂ ಕೂಡ ಅಷ್ಟೇ, ಸ್ಲೀವ್ಸಿಗೆ ಹೇಗೆ ಡೀಟೇಲಿಂಗ್ ಕೊಟ್ಟಿದ್ದಾರೋ ಆ ರೀತಿಯೇ ಇದಕ್ಕೂ ಕೊಟ್ಟಿದ್ದಾರೆ. ಇದೊಂದ್ಸರಿ ವೇರ್ ಮಾಡಿ ತೋರಿಸ್ತೀನಿ ನಾನು. ಇದು ಗೋಲ್ಡನ್ ಕಲರ್ ದುಪ್ಪಟ್ಟ ಯಾವ್ದಾದ್ರು ಮ್ಯಾಚ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು 350 ಅಂತ ಯಾರಿಗೂ ಗೊತ್ತಾಗೋದೇ ಇಲ್ಲ. ಅಂಗಡಿಗೆ ಹೋದ್ರೂ ಅಷ್ಟು ಕಮ್ಮಿ ಕೊಡೋಲ್ಲ. ಅರೌಂಡ್ ಚಿಕ್ಕಪೇಟೆಗೆ ಹೋದ್ರೂ ನಿಮ್ಗೆ ಅಷ್ಟು ಕಮ್ಮಿಗೆ ಸಿಗೋಲ್ಲ ಈ ಥರ ಬಟ್ಟೆ ಅಂತ ಅನ್ಕೋತೀನಿ. ಒಂದೊಂದು ಬಟ್ಟೆ ನಂಗೆ ಆನ್ಲೈನ್ ಶಾಪಿಂಗ್ ಮಾಡೋಕ್ಕೆ ಇಷ್ಟ. ಬಿಕಾಸ್ ಓಕೆ, ಪ್ರೈಸ್ ವೈಸು ಕ್ವಾಲಿಟಿ ವೈಸು ಎಲ್ಲ ಚೆನ್ನಾಗಿರುತ್ತೆ. ನಮ್ಮ ಟೇಸ್ಟ್ ಹೆಂಗಿರುತ್ತೋ ಆ ಥರ ಸಿಗುತ್ತೆ. ಅದಕ್ಕೆ ನಾನು ಆಲ್ಮೋಸ್ಟ್ ಆನ್ಲೈನ್ ಶಾಪಿಂಗ್ಗೆ ಇಷ್ಟಪಡ್ತೀನಿ. ಮಿಂತ್ರಾದಿಂದ ತರಿಸಿದ್ದೀನಿ ನಾನು. ಇದು ಒಂದು ಜೀನ್ಸು. ಇದು ಸ್ವಲ್ಪ ಪ್ರೈಸ್ ಕಾಸ್ಟ್ಲಿ ಇದೆ. ಈ ಟ್ಯಾಗ್ ಮೇಲೆ ಬಂದ್ಬಿಟ್ಟು ನಿಮಗೆ ಅರೌಂಡ್ ನೋಡಿ 2100 ಏನೋ ಇದೆ. 2099 ರುಪೀಸ್, ಅಂದರೆ 2100 ಇದೆ. ನನಗಿದು ಆಫರ್ ಪ್ರೈಸಲ್ಲಿ ಅರೌಂಡ್ 750 770 ಅಷ್ಟೇ ಸಿಕ್ತು. ನೋಡ್ಬೋದು. ಈ ಥರ ಪ್ಯಾಂಟ್ ತರಿಸಿದ್ದೀನಿ ನಾನು. ನನ್ನ ಸೈಜ್ ಬಂದ್ಬಿಟ್ಟು 32 ತರಿಸಿದ್ದೀನಿ ನಾನು. ನಿಮಗೆ ಯಾವ್ದು ಬೇಕೋ ಅದು ತರಿಸಿ. 34 ತರಿಸಿದೆ, ಅದು ನನಗೆ ಸೂಟ್ ಆಗಿಲ್ಲ, ಲೂಸ್ ಇತ್ತು. ಅದಕ್ಕೆ ನಾನು 32 ನೆಕ್ಸ್ಟು ಚಾಯ್ಸ್ ಮಾಡಿ. ನೋಡಿ ಈ ಥರ ಪ್ಯಾಂಟು ಈಗ ಟ್ರೆಂಡಿಂಗಲ್ಲಿ ಇದೆಯಲ್ಲ, ಈ ಥರ ಪ್ಯಾಂಟು ನಮ್ಗೆ ಯಾಕೋ ಇಷ್ಟ ಆಯ್ತು ಹಾಕೋಬೇಕು ಅಂತ. ಇದು ಫ್ಲೇರ್ ಹೈ ರೇಸ್ ಜೀನ್ಸ್ ಅಂತ. ಹಿಂದೆ ಪಾಕೆಟ್ಸ್ ಎಲ್ಲ ಬಂದಿದೆ. ಇಲ್ಲಿ ಸ್ವಲ್ಪ ಶೇಡೆಡ್ ಥರ ಇದೆ, ಇಲ್ಲಿ ಮುಂದೆ ಲೈನ್ಸು. ಇದನ್ನ ನಾನು ಗ್ರೀನ್ ಟಾಪ್ ಜೊತೆ ಪೇರ್ ಮಾಡೋಕ್ಕೆ ಅಂತ ಅದು ಟಾಪ್ನ ತರಿಸಿದ್ದೀನಿ. ನೋಡ್ಬೋದು ನನ್ನ ತಂಗಿದು ಪ್ಯಾಂಟ್. ಇದು ಸೇಮ್ ಮಿಂತ್ರದಲ್ಲಿ ತರಿಸಿದ್ದು. ಬಟ್ ಕ್ವಾಲಿಟಿ ವೈಸ್ ಅದು ಬೇರೆ ಇದೆ, ಇದು ಬೇರೆ ಇದೆ. ಇದು ಸ್ವಲ್ಪ ಗಟ್ಟಿಗೆ ಚೆನ್ನಾಗಿದೆ, ಅದು ಸ್ವಲ್ಪ ತೆಳ್ಳಗಿದೆ ಅದಷ್ಟೇ. ಇದು ಬ್ಲೂ ಚಾಯ್ಸ್ ಮಾಡಿದ ನನ್ನ ತಂಗಿ. ನೋಡ್ಬೋದು ನೀವು, ಬ್ಲೂನು ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ಇದು ಸೇಮ್ ಜೀನ್ಸೇ. ನೀವು ಇಷ್ಟ ಆದರೆ ತೊಗೊಳ್ಳಿ. ಇದು ಬಂದ್ಬಿಟ್ಟು ಸೈಜು 30 ಸೈಜಲ್ಲಿ ತರಿಸಿದೆ ನನ್ನ ತಂಗಿ.
ಟಾಪ್ ಬಗ್ಗೆ ನಾನು ಹೇಳಲೇಬೇಕು. ನಮ್ಮ ಅಮ್ಮ ಕೊಡಿಸಿರೋದು ಈ ಟಾಪ್ ನನಗೆ. ಇದು ಬಂದ್ಬಿಟ್ಟು ಇದು ಯೂಟ್ಯೂಬಲ್ಲಿ ನೋಡಿ ತೊಗೊಂಡಿರೋದು. ಇದನ್ನು ಯೂಟ್ಯೂಬ್ ಚಾನಲ್ ಇದೆ ಅವ್ರದ್ದೊಂದು, ಅದನ್ನು ನಾನು ಮೆನ್ಷನ್ ಮಾಡಿರ್ತೀನಿ ಕೆಳಗಡೆ. ಗ್ಲಿಟ್ಸ್ ಇಂಡಿಯಾ ಫ್ಯಾಷನ್ ಅಂತ ಇದಿದೆ ನೋಡಿ, ನೋಡ್ಬೋದು. ಗ್ಲಿಟ್ಸ್ ಇಂಡಿಯಾ ಫ್ಯಾಷನ್ ಅಂತ ಇಲ್ಲಿದೆ. ಪ್ರೈಸ್ ವೈಸ್ ಸ್ವಲ್ಪ ಕಾಸ್ಟ್ಲಿ ಅನಿಸ್ತು, ಬಟ್ ಮೆಟೀರಿಯಲ್ ಕ್ಲಾತ್ ಎಲ್ಲ ತುಂಬ ಚೆನ್ನಾಗಿದೆ. ನೋಡ್ಬೋದು, ಇದು 880 ರೂಪೀಸ್ ಆಯಿತು. ಇದು ವೇರ್ ಮಾಡೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿಯ ಒಂದು ಟಾಪ್, ಫುಲ್ ಫ್ಲೇರ್ ಟಾಪ್, ಈ ಥರ ಅಂಬ್ರೆಲಾ ಕಟ್ಟಿದೆ. ಇದು ವೇರ್ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಹೈಟ್ ಇರೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಈ ವೆಬ್ಸೈಟ್ನ ಒಂದ್ಸತಿ ವಿಸಿಟ್ ಮಾಡಿ ನೋಡಿ, ಅವ್ರದ್ದು ಇಷ್ಟ ಆಗ್ಬೋದು ನಿಮ್ಗೂ. ಇಲ್ಲೆಲ್ಲ ಫುಲ್ಲು ಥ್ರೆಡ್ ಎಂಬ್ರಾಯ್ಡ್ರಿ ಕೊಟ್ಟಿದ್ದಾರೆ. ಇಲ್ಲೂ ಅಷ್ಟೇ ಥ್ರೆಡ್ ಎಂಬ್ರಾಯ್ಡ್ರಿ ಕೊಟ್ಟಿದ್ದಾರೆ. ಕ್ಲಾತ್ ಆಗಿರ್ಬೋದು, ಒಳಗಡೆ ಲೈನಿಂಗ್ ಇರ್ಬೋದು, ತುಂಬ ಚೆನ್ನಾಗಿದೆ. ಡೀಟೇಲಿಂಗ್ ಕೂಡ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದೆಲ್ಲ ಬಂದ್ಬಿಟ್ಟು ಥ್ರೆಡ್ ವರ್ಕು, ಎಂಬ್ರಾಯ್ಡ್ರಿ, ಥ್ರೆಡ್ ಎಂಬ್ರಾಯ್ಡ್ರಿ. ಸ್ಲೀವ್ಸು ನೋಡ್ಬೋದು ನೀವು, ಈ ಥರ ಇದೆ. ಫುಲ್ ಸ್ಲೀವ್ಸು ಈ ಥರ ಕೊಟ್ಟಿದ್ದಾರೆ. ಇದಕ್ಕೊಂದು ಪ್ಯಾಂಟ್ ಲೈಕ್ ಗ್ರೀನೋ ಅಥವಾ ಆರೆಂಜೋ ಮ್ಯಾಚ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತಿದೆ. ಇದು ಎಷ್ಟು ವರ್ಷ ಹಾಕಿದ್ರು ನಿಮಗೆ ಹರಿಯಲ್ಲ. ನೋಡಿ, 780 ಇದ್ರ ಮೇಲಿರೋ ಬಿಲ್ಲು. 100 ಬಂದ್ಬಿಟ್ಟು ನನಗೆ ಶಿಪ್ಪಿಂಗ್ ಚಾರ್ಜಸ್ ಆಯಿತು. ಇದು ಪ್ರೈಸ್ ಬಂದ್ಬಿಟ್ಟು 780, 880 ಅಲ್ಲ, 780 ರೂಪೀಸು. ಶಿಪ್ಪಿಂಗ್ ಚಾರ್ಜಸ್ 100. ಕೆಲವೊಂದಷ್ಟು ಟಿಪ್ಸ್ನ ಕೊಡ್ತಾ ಇದ್ದೀನಿ ನಾನು ಆನ್ಲೈನ್ ಶಾಪಿಂಗ್ ಮಾಡೋಕ್ಕೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೀವು ಕಾರ್ಟ್ಗೆ ಹಾಕೊಂಡು ಮಾಡ್ಕೊಂಡಿರಿ ಮುಂಚೆನೇ. ನಂತರ ಅದನ್ನು ನೀವು ಸೇಲ್ ಟೈಮ್, ಅಂದರೆ ಹಬ್ಬದ ಟೈಮಲ್ಲೆಲ್ಲ ತುಂಬ ಸೇಲ್ ಆಗ್ತಾರೆ 1 ವೀಕ್ ಬ್ಯಾಕಿಂದನೇ. ನೀವು ನೋಡ್ತಾ ಇರಿ, ಯಾವಾಗ ಪ್ರೈಸ್ ಕಮ್ಮಿ ಆಗುತ್ತೋ ಆವಾಗ ನೀವು ಅದನ್ನ ಬೈ ಮಾಡ್ಬೋದು. ನಾನು ಅಷ್ಟು ಹೇಳೋದು, ಆ ಹಬ್ಬದ ಟೈಮಲ್ಲಿ ಸೇಲ್ ಆಗಿದಾಗ ನೀವು ತೊಗೊಳ್ಳಿ, ಆವಾಗ ನಿಮಗೆ ಲೋಯೆಸ್ಟ್ ಪ್ರೈಸಲ್ಲಿ ಸಿಗುತ್ತೆ, ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ.